Okay guys, 2012 income tax 1 5th semester BCom. Now the question worked in. Following are the particulars of salary of Mr. Kapoor. Basic salary 35,000 per month, DMS allowance 50% of basic salary, entertainment allowance 10,000 per month, actual expenses 8,900 per month, rent-free furnished house provided which is owned by the company in which fair rental value is 12,000 per month. So furniture costing 2,50,000 is also provided. Services of the following servants paid by the company are watchman 1,000 per month, gardener 750 per month, sweeper 800 per month, cook 600 per month. The company also provided free supply of gas, electricity, water worth rupees 18,000 per annum. The company provided one large car more than 1,600cc at 1.6cc with a driver for both personal and official purpose, and all expenses are met by the company. He paid employment tax 500 per month. He works as a MD, you know, managing director of Royal Airways Limited, Mumbai. Compute is a salary income for the assessment year 2020-21. Correct? So now, let us see. First, let us find out how to compute computation of income from salary. Matadabardu. Okay, na? First, assessee is who? Yenappa ide? Mr. Kapoor. Mr. Kapoor. Basic salary. Residential status. Let us take ordinary. Please write all these things compulsorily. Okay, na? Without miss, we have to write this. 2019-20. Ega, first one, basic salary. Yes, 35,000 per month. 35,000 per month. Into 12. 4,20,000. 4,20,000. Only number is chanagide. 4,20,000 rupees. Second point, yenidiyappa? Fairness allowance. Yes, idiyappa? 50% of basic salary. 50% of basic salary. 4,20,000. 50%. 2,10,000. 2,10,000 rupees. Next. Establishment allowances. Only taxable. Entertainment allowances. Okay, establishment allowances. Okay, ma. EA. Correct? Entertainment allowance. Yes, it is. 10,000 per month for 12 months. It comes to 1,00,000. 20,000 rupees. Adran yeshtu spend madidarante? 8,900. Per month adu? 6,800. Actual spend yeshtu? 8,900 per month. 8,900 into 12. Yes, barutte heli? 1,06,800. So remaining amount is taxable. 13,200 rupees. Next point, Hill. Rent-free accommodation, RFA. Idana star mark aake note anta karidi. Okay, na? Next point, Hill. Services of the following servants paid by the company. One nimsha nodi. Illi value of free use of servants. Okay, na? ಯಾರ ಇದಾರಪ್ಪ ವಾಚ್ಮನ್ ಎಷ್ಟು ಕೊಡ್ತಾ ಇದಾರಪ್ಪ 1,000 ಇಂಟು 12 ಈಸ್ 12,000 ಇನ್ನರ್ ಕಾಲಮ್ ಅಲ್ಲಿ ಆಮೇಲೆ ಯಾರು ಗಾರ್ಡ್ನರ್ ಅವ್ರಿಗೆ ಎಷ್ಟುತ್ತೆ 750 ಇಂಟು 12 9,000 ನೆಕ್ಸ್ಟ್ ಸ್ವೀಪರ್ 800 ಇಂಟು 12 9,600 ನೆಕ್ಸ್ಟ್ Cook. 600 into 12, 7,200. Now, this is the total value of a use of servants. Yes, birthday what to andre? 800, 16, 25, 27, 37. 37,800. Next point, Hill. The company also provided free supply of gas, electricity, and Gas,
electricity and water. Correct? Yes, sir. 18,000 per annum. ನೋಡಿ ಇವ್ರು ಕೆಲಸ ಮಾಡ್ತಾ ಇರೋದು ಏರ್ವೇಸ್ ಕಂಪನಿನ, ಏರ್ಲೈನ್ಸ್ ಕಂಪನಿನ. ಏರ್ಲೈನ್ಸ್ ಕಂಪನಿ ಗ್ಯಾಸ್, ಎಲೆಕ್ಟ್ರಿಸಿಟಿ, ವಾಟರ್ ಕೊಟ್ರೆ ಫುಲ್ಲಿ ಟ್ಯಾಕ್ಸ್. ಓಕೆನಾ? ನೆಕ್ಸ್ಟ್ ಪಾಯಿಂಟ್ ಹೇಳಿ. ಒನ್ ಲಾರ್ಜ್ ಕಾರ್, ಬಿಗ್ ಕಾರ್ ಕಂಪನಿಗಿದೆ. ಕಾರ್ ಎಕ್ಸ್ಪೆನ್ಸಸ್ ಕೊಡ್ತಾ ಇರೋದು ಕಂಪನಿನೇ, ಹೌದಾ? ಎರಡೂ ಪರ್ಪಸ್ಗೂ ಯೂಸ್ ಮಾಡ್ತಾ ಇದಾರೆ. ಕರೆಕ್ಟ್? ದೊಡ್ಡ ಕಾರ್ ಆದ್ರೆ ಎಷ್ಟು? 2,400 ರೂಪಾಯಿ, 2,400 ಪರ್ ಮಂತ್. ಸ್ಮಾಲ್ ಕಾರ್ ಆದ್ರೆ ಎಷ್ಟು? 1,800 ಪರ್ ಮಂತ್. ನಾನು ಹೇಳಿಲ್ವಾ ಇದು? ಹೇಳಿಲ್ವಾ? ನಾನು ಹೇಳಿಲ್ಲ. ಇವಾಗ ಹೇಳ್ತೀನಿ. ಎಂಪ್ಲಾಯಿಗೆ ಕಂಪನಿ ಏನಾದ್ರು ಕಾರ್ ಕೊಟ್ಟಿತ್ತು, ಓಕೆನಾ? ಆ ಕಾರ್ ಎಕ್ಸ್ಪೆನ್ಸಸ್ ಕೂಡ ಕಂಪನಿನೇ ಕೊಟ್ಟಿತ್ತು. ಆ ಅಂತ ಕಾರ್ ಅನ್ನ ನೀನು ಅಫಿಷಿಯಲ್ಗೂ ಯೂಸ್ ಮಾಡಿ, ಪರ್ಸನಲ್ಗೂ ಯೂಸ್ ಮಾಡಿದಾಗ ನಿನಗೆ ಕೇಳಕ್ಕಾಗಲ್ಲ. ಪರ್ಸನಲ್ ಎಷ್ಟಪ್ಪ ಯೂಸ್ ಮಾಡಿದ್ಯಾ ಬಾನು ಅಂದ್ರೆ, ಏ ಇಲ್ಲ ಸರ್, ನನ್ನ ಹೆಂಡತಿ ಶಾಪಿಂಗ್ ಮಾತ್ರ ಯಾವಾಗಲೂ ಒಂದ್ ಎರಡ್ ಸರಿ ಹೋಗಿದ್ಲು ಅಂತ ಹೇಳಕ್ ಆಗಲ್ಲ. ಹೌದಾ? ಅಯ್ಯೋ ಸರ್, ಒಂದ್ ಎರಡ್ ಸರಿ ನನ್ನ ಮಕ್ಕಳಿಗೆ ಸ್ಕೂಲ್ ಡ್ರಾಪ್ ಮಾಡಕ್ ಹೋಗಿದ್ದೆ, ಅವೆಲ್ಲ ಕೇಳಲ್ಲ. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಏನ್ ಹೇಳುತ್ತೆ? ಕಾರ್ ಕಂಪನಿ ಕೊಟ್ಟಿದ್ಯಾ, ಎಕ್ಸ್ಪೆನ್ಸಸ್ ಕಂಪನಿ ಕೊಡ್ತಾ ಇದೆಯಾ, ವೆರಿ ಗುಡ್. ಎರಡು ಪರ್ಪಸ್ ಯೂಸ್ ಮಾಡಿದ್ಯಾ, ಎಷ್ಟು ಅಂತ ಗೊತ್ತಿಲ್ವಾ? ಡೋಂಟ್ ವರಿ, ನಾವು ಟ್ಯಾಕ್ಸ್ ಮಾಡ್ತೀವಿ. ಎಷ್ಟು ಮಾಡ್ತೀವಿ? ಅದು ಚಿಕ್ಕ ಕಾರ್ ಆದ್ರೆ 1,800 ರೂಪೀಸ್ ಪರ್ ಮಂತ್ ಟ್ಯಾಕ್ಸ್ ಮಾಡ್ತೀವಿ. ಅದೇ ದೊಡ್ಡ ಕಾರ್ ಆದ್ರೆ 2,400 ಪರ್ ಮಂತ್ ಟ್ಯಾಕ್ಸ್ ಮಾಡ್ತೀವಿ. ಅರ್ಥ ಆಗ್ತದೆ? ವೆರಿ ಸಿಂಪಲ್. ಅದು ಇಲ್ಲಿ ಕಾರ್ ಯಾರ್ದಾಗಿರ್ಬೇಕು? ಕಂಪನಿದಾಗಿರ್ಬೇಕು. ಎಕ್ಸ್ಪೆನ್ಸಸ್ ಯಾರು ಕೊಟ್ಟಿರ್ಬೇಕು? ಕಂಪನಿನೇ ಕೊಟ್ಟಿರ್ಬೇಕು. ಅಂತ ಕಾರ್ ಅನ್ನ ಅಫಿಷಿಯಲ್ಗೂ ಪರ್ಸನಲ್ ಯೂಸ್ ಮಾಡಿದಾಗ ಈ ರೂಲ್ಸ್. ಸರ್, ಸ್ಮಾಲ್ ಕಾರ್ ಅಂದ್ರೆ ಏನು? 1.6 cc ಕಾರ್ ಅಂತ ಹೇಳ್ತೀವಿ. ಬಿಗ್ ಕಾರ್ ಅಂದ್ರೆ ಏನು? ಮೋರ್ ದನ್ 1.6 cc ಕಾರ್ ಅಂತ ಹೇಳ್ತೀವಿ. ಹೇಳು. ಆಫೀಸ್ ಯೂಸ್ ಮಾಡಿದ್ರೆ ನಿನ್ ಪರ್ಸನಲ್ ಬೆನಿಫಿಟ್ ಎಲ್ಲಿಂದ ಬರುತ್ತೆ ನಿಮ್ಗೆ? ಅವಾಗ ಎಕ್ಸೆಂಪ್ಟೆಡ್ ಆಗುತ್ತೆ. ಅರ್ಥ ಆಗ್ತದ್ಯಾ? ಇದು ಎರಡೂ ಪರ್ಪಸ್ ಆಗಿರೋದಕ್ಕೆ. ಸೊ ವ್ಯಾಲ್ಯೂ ಆಫ್ ಕಾರ್, ಹೌದಾ, 2,400. ಡ್ರೈವರ್ ಕೊಟ್ಟಿದ್ದಂತ, ಡ್ರೈವರ್ ಕೊಟ್ಟಿದ್ರೆ 900 ರೂಪೀಸ್ ಪರ್ ಮಂತ್ ಎಕ್ಸ್ಟ್ರಾ. ಓಕೆನಾ? ಅಲ್ಲಿಗೆ ಒಟ್ಟು ಎಷ್ಟಾಯ್ತಪ್ಪ? 3,300 × 12, 900 ಇಲ್ಲ. ಅದನ್ನೇ ಹೇಳ್ತಿರೋದು, ಕಾರು ಕೊಟ್ಟಿದ್ದು, ಡ್ರೈವರು ಕೊಟ್ಟಿದ್ರೆ ಡ್ರೈವರ್ಗೆ 900 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಸೊ 2,400 + 900 ಡ್ರೈವರ್ ಕಂಪಲ್ಸರಿ 900 ಎಲ್ಲಾರ್ಗು. ಸ್ಮಾಲ್ ಕಾರ್ಗೂ 900 ಅಲ್ಲ ಸರ್, 1,800. 1,800 ಕ್ಲಿಯರಾ? ಇದೆಷ್ಟು ಬರುತ್ತೆ ಹೇಳಿ? 39,600. ನೆಕ್ಸ್ಟ್ ಹೇಳಿ. ಎಂಪ್ಲಾಯ್ಮೆಂಟ್ ಟ್ಯಾಕ್ಸ್ ಅವ್ನ್ ಕೊಟ್ಟಿರೋದು, ಅವ್ನ್ ಎಕ್ಸ್ಪೆನ್ಸಸ್ ಆಗುತ್ತೆ. ಕರೆಕ್ಟ್? ಇಲ್ಲಿ ಯಾವ್ದೇ ಕಾರಣಕ್ಕೂ ಬರೋದಿಲ್ಲ. ಇಷ್ಟೇನಾ? ಇಷ್ಟ ಪಾಯಿಂಟ್ ಗಳೇ ನೋಡ್ರಿ, ಎಷ್ಟು ಈಸಿ ಆಗಿದೆ ಪ್ರಾಬ್ಲಮ್, ಹೌದಾ? ಈಗ ಟೋಟಲ್ ಮಾಡಕ್ ಹೋಗ್ಬೇಡಿ, ಯಾಕೆ ಅಂದ್ರೆ ನಮ್ಗಿನ್ನ ರೆಂಟ್ ಫ್ರೀ ಅಕಾಮಿಡೇಶನ್ ಬಂದಿಲ್ಲ ಬಾ. ಹೌದಾ? ಈಗ ನಾವು ರೆಂಟ್ ಫ್ರೀ ಅಕಾಮಿಡೇಶನ್ ಬಂದಿಲ್ಲ ಅಂದ್ರೆ ಫಸ್ಟ್ ಏನ್ ಕ್ಯಾಲ್ಕುಲೇಟ್ ಮಾಡ್ಬೇಕು? ಸ್ಯಾಲರಿ ಫಾರ್ ಆರ್ ಎಫ್ ಎ, ರೆಂಟ್ ಫ್ರೀ ಅಕಾಮಿಡೇಶನ್. ನೋಡಿ ಇಲ್ಲಿ ಡಿಆರ್ಎನ್ಎಸ್ ಅಲೋಯನ್ಸ್ ಗೆ ಏನಾದ್ರು ಫಾರ್ಮಿಂಗ್ ಪಾರ್ಟ್ ಆಫ್ ಸ್ಯಾಲರಿ ಅಂತ ಕೊಟ್ಟಿದಾರ? ನೆನ್ನೆ ಹೇಳ್ತಿದ್ದೆ ಗೊತ್ತಾ ಲಾಸ್ಟ್ ಕ್ಲಾಸ್ ಅಲ್ಲಿ, ಅದು ಕೊಟ್ಟಿದ್ರೆ ಮಾತ್ರ ಕ್ಯಾಲ್ಕುಲೇಷನ್ ತಗೋತೀವಿ. ಕೊಟ್ಟಿಲ್ಲ ಅಲ್ವಾ, ತಗೊಳ್ಳೋದಿಲ್ಲ. ಸೊ ಬೇಸಿಕ್ ಸ್ಯಾಲರಿ ಡಿಎ ತಗೊಳ್ಳಲ್ಲ, ಬಿಕಾಸ್ ಇಟ್ ಈಸ್ ನಾಟ್ ಕಮಿಂಗ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್. ನೆಕ್ಸ್ಟ್ ಯಾವ್ದು? ಎಂಟರ್ಟೈನ್ಮೆಂಟ್ ಅಲೋವೆನ್ಸ್. ಅಷ್ಟೇ ಅಲ್ವಾ? ಬರೀ ಎರಡೇ ಐಟಮ್ ರೀ, ಏನೂ ಇಲ್ಲ ಬೇರೆ. ಏನ ಇದೇನಪ್ಪ, ಇದೆಯಾ ರಂಜಿತ್? ಇಲ್ಲ ಸರ್. ಇಲ್ಲ. ಹಾಗಾದ್ರೆ 4,20,000 ಅಂಡ್ ಎಂಟರ್ಟೈನ್ಮೆಂಟ್ ಅಲೋವೆನ್ಸ್ ಇಸ್ 13,200, ಎರಡು ಸೇರಿಸಿದ್ರೆ ಎಷ್ಟಪ್ಪ ಬರುತ್ತೆ? 4,33,200 ಬರ್ತಾ ಇದೆ. ಕರೆಕ್ಟಾ? ಎಸ್ ಆರ್ ನೋ? ಈಗ ನಾವು ವ್ಯಾಲ್ಯೂ ಆಫ್ ಆರ್ ಎಫ್ ಎ 4,33,200 ಮೇಲೆ 15% ಮಾಡ್ತೀವಿ. ಯಾಕೆ ಹೇಳಿ 15% ಮಾಡೋದು? ಅಲ್ಲಿ ಪ್ಲೇಸ್ ಯಾವ್ದು ಅಂತ ಕೊಟ್ಟಿದ್ದಾರೆ? ಮುಂಬೈ. ಮುಂಬೈ ಅಂತ ಕೊಟ್ಟಿದ್ದಾರೆ. ಮುಂಬೈ ಪಾಪ್ಯುಲೇಷನ್ ಸುಮ್ಮನೆ ನಾ ಇದೆ, 1.5 ಕೋಟಿ ಮೇಲೆ ಇದೆ. ಎಷ್ಟು ಬರುತ್ತೆ ಹೇಳಿ ಈಗ ಇದಕ್ಕೆ? 15 × 14 = 60,000 ಮೇಲೆ ಬರುತ್ತೆ 64,980 ರೂಪೀಸ್ ಬರ್ತಾ ಇದೆ. ಕರೆಕ್ಟಾ? ಇದಕ್ಕೆ ಏನ್ ಆಡ್ ಮಾಡ್ಬೇಕಪ್ಪ? ಫರ್ನಿಚರ್ಸ್ ಬೇರೆ ಕೊಟ್ಟಿದ್ದಾನೆ, 10% ಕಾಸ್ಟ್ ಆಫ್ ಫರ್ನಿಚರ್. ಎಷ್ಟು ಕೊಟ್ಟಲ್ಲಪ್ಪ ಅಮೌಂಟ್? 2,50,000 ಮನೆ ಕೊಟ್ಟ ಫರ್ನಿಚರ್ಸ್ ಕೊಟ್ಟವ್ರೆ. ಇದ್ರ ಮೇಲೆ 10% 25,000 ಆಗುತ್ತೆ. 980 ರೂಪೀಸ್.
This is the value of rent free furnished accommodation. 89,980 rupees. Okay na? Idike note number 1 anta kare. Idu correct age separate ag torsi correct age iddide aradre ನಿಮ್ಗೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಫೋರ್ ಮಾರ್ಕ್ಸ್ ಗ್ರಾಂಟೆಡ್. ನೀವು ಬೇರೆ ಯಾವ್ದಾದ್ರು ತಪ್ಪು ಮಾಡಿದ್ರು ಇದಕ್ಕೆ 4 ಮಾರ್ಕ್ಸ್ ಕಂಪಲ್ಸರಿ ಆಗಿ ಕೊಡ್ತೀವಿ. ಅರ್ಥ ಆಯ್ತಾ? ಈಗ ಟೋಟಲ್ ಮಾಡೋಣ, ಎಷ್ಟು ಬರುತ್ತೆ ಹೇಳಿ? 8, 16, 16, 25, 26, 27, 28, 29, 30, 31, 32, 33, 34, 35, 36, 37, 38, 39, 40 ನೋಡ್ರಪ್ಪ, ನನಗೆ ಸ್ಪರ್ಧ ಇದೆ, ನಿಮ್ಗೆ ಸ್ಪರ್ಧ ಇದೆ. ಕರೆಕ್ಟಾ? ತಪ್ಪು ಅನ್ಬೇಕು ಯಾರಾದ್ರು ನಿಮ್ಗಿದೆ ಅಮ್ಮ? 8,38,28 ಸರಿ. ಓಕೆ, 8,28,580. ಈಗ ಇದಕ್ಕೆ ಕೊಡ್ತೀವಿ ಡಿಡಕ್ಷನ್ ಅಂಡರ್ ಸೆಕ್ಷನ್ 16. ವೆರಿ ಗುಡ್ ರಂಜಿತ್, ಫುಲ್ ಜೋಶನ್ ಇದಾನೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್, ಚಿಕನ್ ಜಾಸ್ತಿ ಬಿದ್ದೈತೆ ಅನ್ಸುತ್ತೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ 50,000. ಎರಡನೇದು ಯಾವ್ದಪ್ಪ? ಎಂಪ್ಲಾಯ್ಮೆಂಟ್ ಟ್ಯಾಕ್ಸ್ 500 per month ಅಂದ್ರೆ ಎಷ್ಟಾಯ್ತಪ್ಪ? 6,000 ಆಯ್ತು. ಅದಕ್ಕೆ ಟೋಟಲ್ ಡಿಡಕ್ಷನ್ ಎಷ್ಟು ಕೊಡ್ತೀವಿ? 56,000 ಡಿಡಕ್ಷನ್ ಹೋದ್ರೆ ಬರುವಂತದ್ದು 7,72,580. ದಿಸ್ ಇಸ್ ಕಾಲ್ಡ್ ಆಸ್ ಇನ್ಕಮ್ ಫ್ರಮ್ ಸ್ಯಾಲರಿ. ಸರ್, ಇದು ಮಾಡೋದಕ್ಕೆ 14 marks ಏನಿಲ್ಲ. ಇವರು ರೆಂಟ್ ಫ್ರೀ ಅಕಾಮಡೇಷನ್ ಅಂದ್ರೆ ಎಲ್ಲಾರು ಕನ್ಫ್ಯೂಷನ್ ಎಲ್ಲಾಗ್ತಾರೆ ಗೊತ್ತಾ? ಆರ್ ಎಫ್ ಎ ತಗೋಬೇಕಾದ್ರೆ ಡಿ ಎನ್ ತಗೊಂಡು ಆರ್ ಎಫ್ ಎ ವ್ಯಾಲ್ಯೂ ತಪ್ಪು ಮಾಡಿ 4 marks ಅನ್ಯಾಯ ಹೋಗುತ್ತೆ. ಅದೊಂದು ಪಾಯಿಂಟ್ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಓಕೆನಾ? ಟೇಕ್ ಇಟ್, ಟೇಕ್ ಇಟ್.